ಆತ್ಮೀಯ ಪ್ರೇಕ್ಷಕರೇ, ನಿಮ್ಮ ನೆಚ್ಚಿನ ಕಾರ್ಯಕ್ರಮ ಸತ್ಯದರ್ಶನದ ಈ ಕಂತಿಗೆ ನಿಮಗೆ ಸ್ವಾಗತ. ನಮ್ಮೊಟ್ಟಿಗೆ ಈ ಕಂತಿನಲ್ಲಿ ಪದ್ಮಶ್ರೀ ಮನಂಜಯ ಗೋವಿಂದಾಚಾರ್ಯ ಇದ್ದಾರೆ. ಅವರಿಂದ ಮತ್ತಷ್ಟು ವಿಷಯಗಳನ್ನು ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಗುರುಗಳೇ, ನಮ್ಮ ಮನೆಗಳಲ್ಲಿ ಈ ಅಮಾವಾಸ್ಯೆ ಬಂದರೆ ತರ್ಪಣ ಅಂತ ಮಾಡ್ತೀವಿ, ಹಾಗೆ ವರ್ಷಕ್ಕೊಂದು ಸಾರಿ ಅವರ ತಿಥಿ ಅಂತ ಮಾಡ್ತೇವೆ. ಆಗ ನಾವು ನೆನಪಿಗೆ ತಂದುಕೊಳ್ಳೋದು ಮೂರು ತಲೆಮಾರನ್ನು ನೆನಪಿಗೆ ತಂದುಕೊಡ್ತೀವಿ, ತಂದೆ, ಅವರ ತಂದೆ, ಮತ್ತು ಅವರ ತಂದೆ. ಈ ಮೂರಕ್ಕೆ ಸೀಮಿತವಾದದ್ದಕ್ಕೆ ಏನಾದರೂ ಕಾರಣಗಳಿದೆಯಾ? ಅಥವಾ ಒಂದು ಸತ್ಯ ಹೇಳಿದ್ದೇನೆ, ಆ ಮೂರು ತಲೆಮಾರಿಗೂ ಕೂಡ ಬೀಟ ಹಾಕೋದು ಅಲ್ಲ, ತಪ್ಪು ಕಲ್ಪನೆ, ಅದು ತಪ್ಪು ಕಲ್ಪನೆ. ಆದರೂ ಮೂರು ತಲೆಮಾರಿನ ಹೆಸರು ಹೇಳ್ತೇವೆ, ಬಿದ್ರಿ ವಿತಾ ಮಹಾಪ್ರವಿತಾ ಹೌದು ಅಂತ. ಅದೇ ಯಾಕೆ ಅಂದರೆ ಮುಂದುವರಿಸಿದ್ರೆ ಎಲ್ಲಿದ್ದಾರೆ ಮುಂದುವರಿಸಿದ್ರು? ನಮ್ಮಲ್ಲೆಲ್ಲ ಹೇಳ್ತಾರೆ, ಈ ದೇವಸ್ಥಾನಗಳಿಗೆ ಹೋದರೆ, ಮಠಗಳಿಗೆ ಹೋದರೆ ಅದೆಲ್ಲ ಆ ದೇವಸ್ಥಾನದ ಈ ವಿಗ್ರಹ ಯಾವಾಗ ಅದು ಬ್ರಹ್ಮದೇವರ ಕಾಲದಿಂದ ಇತ್ತು ಅಂತ ಯಾವ ದೇವಸ್ಥಾನ ಹಾಗೆ ಹೇಳುವುದು, ಯಾರು ಪ್ರತಿಷ್ಠೆ ಮಾಡಿದ್ರು ಇಲ್ಲ, ಅದು ಬ್ರಹ್ಮದೇವರ ಕಾಲದಿಂದ ಉದ್ಭವಲಿಂಗ. ಸರಿ, ಮಠಕ್ಕೆ ಹೋದ್ರೆ ಅಲ್ಲಿ ದೇವರು ಯಾವ, ಅದು ಬ್ರಹ್ಮದೇವರ ಕಾಲದಿಂದ ಇದ್ದ ವಿಗ್ರಹ. ಈ ಮೂರು ಕಥನಕ್ಕೆ ಮದ್ದಿಲ್ಲ. ಸರಿ, ಅದನ್ನ ಬಿಟ್ಟು ಬಿಡೋಣ. ಸಾಗರ, ಒಂದು ಸಾಮಾನ್ಯವಾಗಿ ನಾವು ಅತಿಯಾದ ವೈದಿಕತೆ ಉಂಟಲ್ಲ, ಹೌದು, ಅದು ವೈದಿಕ ಪರಂಪರೆಯನ್ನು ನಾಶ ಮಾಡಿದ ಮೂಲ ಹೇತು ಅದು. ಹೌದು, ಅತಿಯಾದ ವೈದಿಕತೆ ಅದು ಅದು ವಿದ್ಯೆಯಿಂದ ನಂಬಿಕೆಗೆ ತಂದ. ಹೌದು, ನಂಬಿಕೆ ಅನ್ನುಕೊಂಡ ಕುರುಡು ನಂಬಿಕೆ, ಕುರುಡು ನಂಬಿಕೆ, ಅದರಿಂದ ಬೇರೆ ಅಪನಂಬಿಕೆಗಳು ಶುರುವಾಗ ಈಗ ನಿಂತಿರೋದು ಕುರುಡು ನಂಬಿಕೆಗಳೇ. ಹಾಗಾಗಿ ಶ್ರಾದ್ದ ಅಂತಂದ್ರೆ ಎಲ್ಲೋ ನಿಲ್ಲಬೇಕು. ಹೌದು, ಆಗ ಅದಕ್ಕೊಂದು ಹಂತ ಬೇಕು. ನಮಗೆ ಕಾಂಟ್ಯಾಕ್ಟ್ ಇರುವುದು ಮೂರು ತಲೆಮಾರು ಮಾತ್ರ, ಅಜ್ಜನ ಅಪ್ಪಣದು ಬರಿದೇವಿ ಮಕ್ಕಳಿಗೆ. ಆದ್ರಿಂದ ಆ ಮೂರು ಪರಂಪರೆಯನ್ನ ನೆನಪಿಟ್ಟುಕೊಂಡು. ಹೌದು, ಆದ್ರೆ ವಸ್ತುತಃ ಪಿಂಡ ಹಾಕುವುದು ಅವರಿಗೆ ಅಲ್ಲ, ಅಪ್ಪನಿಗೂ ಅಜ್ಜನಿಗೂ ಪಿಂಡಿಗೂ ಅಲ್ಲ. ಉಸರುದ್ರಾದಿತ್ಯ ಸ್ವರೂಪಾಣ ಅದು ಗುರು ದೇವತಾ ಶಕ್ತಿಗಳಿಗೆ. ಅದಕ್ಕೆ ಹಾಗೆ ಇರದೇ ಇದ್ರೆ ನೋಡಿ, ಪಿಂಡ ಹಾಕುದು ಅವರಿಗೆ ಸತ್ತವರಿಗೆ ಆಗಿದ್ದರೆ ದಿನ ಪಿಂಡ ಹಾಕುವುದಲ್ಲ, ಮೂರು ವರ್ಷಕ್ಕೊಮ್ಮೆ ಹಾಕುದು. ಅದು ಒಂದು ದಿವಸ ಹಸಿದಿರಬೇಕು, 364 ದಿವಸ ಹಸಿದಿರಬೇಕು, ಒಂದು ದಿವಸ ಇಷ್ಟು ರದ್ದಿ ಹಾಗೆ ಉಣ್ಣಿ ಇಡಬೇಕು ಅವರಿಗೆ. ಹೌದು, ಬೇಕಿಲ್ಲ ಬೇಕಿಲ್ಲ ಬೇಕಿಲ್ಲ. ಮತ್ತೊಂದು ಏನಂದ್ರೆ, ಆ ಆತ್ಮ ಉಂಟಲ್ಲ, ಯಾವುದೇ ಆತ್ಮ ಇರಲಿ, ಅದು ಅಪ್ಪ ಇರಲಿ ಅಜ್ಜೇ ಇರಲಿ, ದೇವತಾ ಶಕ್ತಿಯೇ ಇರಲಿ, ಅದಕ್ಕೆ ಅದರ ಸ್ವರೂಪ ಎಷ್ಟು, ಇಟ್ ಈಸ್ ಸ್ಮಾಲರ್ ದಾನ್ ಆನ್ ಆಟಮ್. ಅದು ಇಷ್ಟು ದೊಡ್ಡ ಉಣ್ಣೆ ಕೊಡೋದು ಹೇಗೆ ಆಗಿದೆ? ಹೌದು, ಹಾಗಾಗಿ ಇದು ಹಸಿದ ಬಿದಿರುಗಳಿಗೆ ನಾವು ಅನ್ನ ಇಕ್ಕುವುದಲ್ಲ, ಅಲ್ಲ, ಆ ಕಲ್ಪನೆಯೇ ತಪ್ಪು. ಅದು ಏನು ಅಂದರೆ, ಈಗ ನಾವು ದೇವರ ಪೂಜೆ ಅಂತ ಮಾಡೋದು ನಮ್ಮ ಮನೆಯಲ್ಲಿ. ಹೌದು, ಅದು ದಿನ ಮಾಡ್ತೇವೆ, ಯಾಕಂದ್ರೆ ದಿನ ನಾವು ಉಣ್ಣಬೇಕು. ಹೌದು, ಹಾಗೆಯೇ ಅದು ಒಂದು ಥರದ ಪಿತೃ ಪೂಜೆ, ಪಿತೃದೇವತೆಗಳು ಅಂತಿದ್ದಾರೆ. ಹೌದು, ಅದೇ ವಸು ರುದ್ರ ಆದಿತ್ಯರು ಅವ್ರಿಗೆ ಎರಡೆರಡು ಇದ್ದಾರೆ. ಆ ಪಿತೃದೇವತೆಗಳು ಅವ್ರಿಗೆ ಮೃತ ಜೀವಗಳನ್ನ ನಿಯಂತ್ರಣ ಮಾಡ್ತಕ್ಕಂಥ ಒಂದು ಡಿಪಾರ್ಟ್ಮೆಂಟ್ ಅದು. ಸರಿ, ಇವನು ಏನು ಮಾಡೋದು ಅಂದರೆ, ಓ ಪಿತೃದೇವತೆಗಳೇ, ನಮ್ಮ ಅಪ್ಪನಿಗೆ ಅಜ್ಜನಿಗೆ ಬಿಜ್ಜನಿಗೆ ಏನಾದರೂ ಮೇಲೆ ಹೋಗುವುದಕ್ಕೆ ಬಾಧಕ ಇದ್ದರೆ ದಯವಿಟ್ಟು ಪರಿಹರಿಸಿ. ಅವರು ಅವ್ರ ಕುಳಿಂದ ಹೋದರೆ ಹೋದರು, ಬಟ್ ನಾವು ಮಕ್ಕಳಾಗಿ ಕೇಳಿಕೊಳ್ಳೋದು. ಅದೇನಾದರೂ ಅವರಿಂದ ಪ್ರಮಾದ ಆಗಿದ್ದರೆ ಅದು ದಯವಿಟ್ಟು ಅವರನ್ನು ಮೇಲೆ ಕರೆಸಿ. ಇದು ನಾವು ಮಕ್ಕಳಾಗಿ ಮಾಡುವ ಕರ್ತವ್ಯ ಅಷ್ಟೇ, ಮಕ್ಕಳಾಗಿ ಅದೇ ಮಾಡುವಂತಹ ಕರ್ತವ್ಯ. ಅಂದರೆ ಅವರಿಗೆ ಏನಾದರೂ ಡಿಸ್ಟರ್ಬೆನ್ಸ್ ಇದ್ದರೆ ಅವರ ಪ್ರೋಗ್ರೆಸ್ ಇದೆ ಅದನ್ನು ಪರಿಹಾರ ಮಾಡಿ. ಇದು ಒಂದು ಘಟನೆ ಕೂಡ ನೋಡಿದ್ದೇನೆ ನಾನು. ನಮ್ಮ ಊರಲ್ಲಿ ಒಬ್ಬರು ನನ್ನ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಿದ್ರು, ವೇದಾಂತ ಗ್ರಂಥಗಳನ್ನು ಎಡಿಟ್ ಮಾಡುವಾಗ ನನ್ನ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಿದ್ರು. ಅವರು ಅವರೊಂದು ಕಥೆ ಹೇಳಿದರು. ಅವರ ತಂದೆ, ಅವರ ಅಜ್ಜ ಎಲ್ಲ ತಿನ್ನುವುದು, ಇವರಿಗೆ ಮದುವೆ ಆಗಿದೆ, ಮದುವೆ ಆಗಿ ಚಿಕ್ಕ ಪ್ರಾಯದೇ ಹೆಂಡತಿ ಮನೆಯಲ್ಲಿ. ತಮಾಷೆ ನೋಡಿ, ಆ ಕಾಲದಲ್ಲಿ ಹೆಣ್ಮಕ್ಳಿಗೆ ಶಿಕ್ಷಣ ಇಲ್ಲ ನೋಡಿ, ಹೌದು, ವೇದವಂತರಂತೂ ಗೊತ್ತೇ ಇಲ್ಲ. ಆಮೇಲೆ ಗಂಡ ಅಂದರೆ ಗತಿ ಮಾತಾಡೋದು ಭಯ ಮನೆಯ. ಅದು ಇವರು ಹೇಳ್ತಾರೆ, ಒಂದು ದಿವಸ ಗಂಡನ ಹೆಸರು ನಾರಾಯಣಾಚಾರ ಅಂತ, ಈ ಹುಡುಗಿ ಜಸ್ಟ್ ಮದುವೆಯಾಗಿ ಬಂದಿದ್ದೀನಿ 15-16 ವರ್ಷದ ನಾರಾಯಣ ಇಲ್ಲಿ ಬಾಟ, ಇವರು ಕಂಗಾರು, ಗಂಡನನ್ನ ಏಕೋಚರಣದ ಹೆಸರು ಹೇಳಿ ಕರೆಯುತ್ತೆ. ಅದು ಇದಕ್ಕೆ ನಡೆದ ಘಟನೆ ಸುಮಾರು 100 ವರ್ಷದ ಹಿಂದೆ. ಸರಿ, ಅವಾಗ ನೀವು ವೈದಿಕ ಮನೆತನ ಹೀಗೊಂದು ಕರೆಯೋದೇ ಇಂಪಾಸಿಬಲ್, ಅಸಂಭಾವಿತ, ಹೀಗಾಯ್ತಲ್ಲ ಅಂತ.
ಕಡೆಗೆ ಅಲ್ಲ ಇವರು ಹತ್ರ ಹೋದ್ರೆ ಏನು ಏನು ಮಾತಾಡ್ತಿ, ನಾನು ಯಾರು ಗೊತ್ತಾಯ್ತಾರ ಇವ್ರಿಗೆ ಯಾರು ಅಂತ ಹೇಳ್ತಿ, ನಿನ್ನ ಹೆಂಡತಿ ಮಾತಾಡೋದಲ್ಲ ನಿನ್ನ ಅಜ್ಜ ಮಾತಾಡ್ತಾರೆ. ಸರಿ, ನಾನು ಬದರಿ ಯಾತ್ರೆ ಹೋಗುವಾಗ ಮಧ್ಯಾಹ್ನ ದೊರಕುತ್ತೇನೆ ಸತ್ಯ ಅವತ್ತು ದೇವರಿಗೆ. ಹೌದು ಹೌದು, ನನಗೆ ಮೇಲಾಗಿ ತೊಂದರೆ ಆಗಿದೆ, ನಿನ್ನೊಂದು ಉಪಕಾರ ಮಾಡಬೇಕು ಅಂತ ಹೇಳು. ಅದಕ್ಕೆ ಕಥೆ ಓದ್ತೇನೆ, ಇದು ಇದು ಯಾರು ಬಂದು ನಡೆದ ಅವರೇ ನನ್ನ ಅಂತ ಹೇಳಬೇಕಂತೆ. ಸರಿ, ಅದು ಉಪಕಾರ ಮಾಡಿ ಏನು ಮಾಡು ನೋಡು. ಆ ಸತ್ತವರಿದ್ದಾರೆ ದೊಡ್ಡ ವಿದ್ವಾಂಸ, ಅವಳು ಹೇಳ್ತಾರೆ ನಾನು ದಿನ ಬರ್ತೇನೆ ಈ ಹುಡುಗಿ ಮೇಲೆ ಕೂಡ್ತೇನೆ, ನೀನು ಯಜುರ್ವೇದ ಪಾರಾಯಣ ನನ್ನ ಕಿವಿ ಬಿಡಬೇಕು, ಆಮೇಲೆ ನನ್ನ ಹೆಸರು ಹೇಳಿ ಒಂದು ಗಂಗಾ ಸ್ನಾನ ಮಾಡಬೇಕು, ಆಗ ನನಗೆ ಬಿಡುಗಡೆ ಆಗುತ್ತೆ. ಸರಿ, ಇಷ್ಟು ಹೇಳಿದ್ದರು, ಇವ್ರು ನಿಜ ಹೇಳಿದ್ರು. ಸರಿ, ಇವ್ರಾಯ್ತು ಅಜ್ಜಿನಿಗೋಸ್ಕರ ಮಾಡಿದ್ರು, ದಿನ ನಾನು ಬಂದೆ ಹೇಳು ಅಂತ ಹೇಳ್ತಿತ್ತು ಯಜುರ್ವೇದ ಪಾರಾಯಣ. ಅದರಲ್ಲಿ ಮಧ್ಯಾಹ್ನ ತಮಾಷೆ ಇದೆ ಏನು ಅಂದರೆ, ಒಂದು ದುಷ್ಟಶಕ್ತಿಯನ್ನು ಓಡಿಸುವಂತಹದ್ದು ಅದು ದುಷ್ಟ ನಿರಾಸ, ಅದು ಓದಬೇಕು ಅಥವಾ ನಿಲ್ಲಿಸು ಏನು ಅದು ಯಾವುದಾದ್ರೆ ಹೆಸರೇ ನೀನು ಓದುವಂಥದ್ದು. ನಾನೀಗ ಕೂತಳೆ ಓದಲಿಕ್ಕೆ ನಾನು ಕೂಡಲಿಕ್ಕೆ ಆಗೋದಿಲ್ಲ, ನಾನು ಹೋದ್ಮೇಲೆ ಓದ್ತೇನೆ. ಈಗ ವಿಚಿತ್ರ ಇದೆ, ಇದು ನಿಜ ನಡೆದದ್ದು ನಮ್ಮ ಊರಲ್ಲಿ, ನಾನು ಹೋದ್ಮೇಲೆ ಓದು, ಅದು ದುಷ್ಟಶಕ್ತಿ ನಿರಾಸ ಅಂತಾರ. ನಾನೀಗ ದುಷ್ಟಶಕ್ತಿಯಾಗಿ ಒಂದು ಬುದ್ಧಿ ನನ್ನ ಎದುರು ಓದಬೇಡ, ನಾನು ಹೋದ್ಮೇಲೆ ಓದು. ಈಗ ಪೂರ್ತಿ ಓದಿದ್ರು, ಓದಿ ಆದಮೇಲೆ ಹೋಗಿ ಗಂಗಾ ಸ್ನಾನ ಮಾಡಿ ಬಂದು ಆಶ್ಚರ್ಯ, ನಾನೇ ಪುನಃ ಬಂದರು ನೆಲ್ಲಿದ್ದ ನನಗೆ ಬಿಡುಗಡೆ ಆಯಿತು ಥ್ಯಾಂಕ್ಸ್ ಅಂತ ಹೇಳಿದ್ರು. ಆಮೇಲೆ ಎಂತ ಹುಡುಗಿಯ ಮೇಲೆ ನನಗೆ ಇದು ಇಷ್ಟೂ ಹೈಪೋಥೆಟಿಕಲ್ ಕಲ್ಪನೆಯಾದ ಹುಡುಗಿಯ ಭ್ರಮೆ ಅದು ನನಗೆ ಗೊತ್ತಿಲ್ಲ, ಆದರೆ ಭ್ರಮೆ ಅಂತ ಹೇಳೋದಕ್ಕಿಂತ ಇದು ವಾಸ್ತವ ನನಗೆ ಹೆಚ್ಚು ಹತ್ತಿರವಾಗಿದೆ ಅನುಭವ. ಅನುಭವದ ಮಾತಾಡಿರೋದ್ರಿಂದ ಅದು ಇಂತಹ ಅನೇಕ ಘಟನೆಗಳನ್ನು ನಾನು ನೋಡಿದ್ದೆ. ಹಾಗಾಗಿ ಈ ಲೋಕ ಬಿಟ್ಟು ಇನ್ನೊಂದು ಲೋಕ ಇದೆ ಅನ್ನುವ ಕಲ್ಪನೆ ನಮ್ಮಲ್ಲಿ ಮೊದಲಿಂದ ಇದೆ, ಬಹಳ ಹಿಂದಿನ ಬಹಳ ಹಿಂದಿನಿಂದ. ಯಾಕೆಂದ್ರೆ ಅದು ಮೆಟಾಫಿಸಿಕಲ್ ವರ್ಲ್ಡ್. ಈಗ ನೋಡಿ, ನಮಗೆ ಎರಡು ದೇಹ ಇದೆ. ಹೌದು, ಇದು ಕಾಣುವ ದೇಹ. ಹೌದು, ಇದರೊಳಗೆ ಸೂಕ್ಷ್ಮ ದೇಹ ಇದೆ ಅಂತ ಹಿಂದಿನ ಅದನ್ನ ಕನ್ಫರ್ಮ್ ಮಾಡಿದೆ. ಸೂಕ್ಷ್ಮ ದೇಹ ಇದೆ. ಸೂಕ್ಷ್ಮ ದೇಹ ಅನ್ನೋದು ಅದು ಸತ್ತ ಮೇಲೂ ಇರುತ್ತೆ, ಆ ದೇಹ ಹೋಗಿ ಇದು ಮಾತ್ರ ಅವನು ಸೂಕ್ಷ್ಮ ದೇಹದ ಮೂಲಕ ಅವನು ಸುತ್ತಾಡ್ತಾರೆ. ಅವನಿಗೆ ಸೂಕ್ಷ್ಮ ಲೋಕಗಳ ಸುಖ ದುಃಖ ಆಗುವಾಗುತ್ತೆ. ನನಗೆ ಅದರದೇ ಒಂದು ಪ್ರಪಂಚ ಇದೆ, ಪ್ರಪಂಚ ಸೂಕ್ಷ್ಮ ಲೋಕ. ಆ ಸೂಕ್ಷ್ಮ ದೇಹ ಇಲ್ಲದೆ ಇದ್ದಾಗ ನಿಮಗೆ ಸೂಕ್ಷ್ಮ ಲೋಕದ ಕಾಣುವುದಿಲ್ಲ, ಕೇಳುವುದಿಲ್ಲ. ಅಲ್ಲಿ ನೀವು ಸೂಕ್ಷ್ಮ ದೇಹದಲ್ಲಿ ಹೋದಾಗ ಅಲ್ಲಿ ಎಲ್ಲ ದೃಶ್ಯಗಳು ಕಾಣುತ್ತೆ, ಅವರ ಮಾತು ಕೇಳುತ್ತೆ. ಅಲ್ಲಿಗೆ ನಾನು ಈ ದೇಹದ ಮೂಲಕ ಅದನ್ನು ಅನುಭವಿಸಕಾಗಲ್ಲ, ಅದನ್ನು ಕಳ್ಕೊಂಡೆವು ನಾವು. ಸೂಕ್ಷ್ಮ ಪ್ರಪಂಚದ ಅನುಭವ ನಿಮಗೆ, ನೀವು ಹೆಸರು ಕೇಳಿದ್ರು ಕೆ ವಿ ರಾಮಕೃಷ್ಣರಾವ್ ಅಂತ ಶೃಂಗೇರಿ ಕಾಲೇಜಿನ ಪ್ರಿನ್ಸಿಪಾಲ್ ಆಗಿದ್ದರು. ಇದು ಅವರ ಜೀವನದಲ್ಲಿ ನಡೆದ ಘಟನೆ. ಅವರು ಕಾಲೇಜಿನಿಂದ ಕೆಳಗೆ ಬಂದು ಕಾಲೇಜಿನ ದೂರದಲ್ಲಿದೆ, ಮತ್ತೆ ಅವ್ರ ಮನೆ ಮಠದ ಹತ್ತಿರ ಇದೆ, ಶೃಂಗೇರಿ ಮಠದ ಹತ್ತಿರ ಬಂದ ರಸ್ತೆಯಲ್ಲಿ ಬಿದ್ದುಬಿಟ್ರು. ಬಿದ್ದಪ್ಪ ಬಹಳ ಬಹಳ ವಿಚಿತ್ರ ಅಂದರೆ ಬಹಳ ಆಶ್ಚರ್ಯ. ವಿದ್ಯಾರ್ಥಿಗಳು ಪರಿಚಯಿಸ್ತಿದ್ರು, ಬಹಳ ಆಶ್ಚರ್ಯ. ವಿದ್ಯಾರ್ಥಿಗಳು ಬಹಳ ಗಾಬರಿಯಾಗಿ ಹೊತ್ಕೊಂಡು ಮನೆಗೆ ಕರ್ಕೊಂಡು ಹೋಗ್ತಾರೆ. ಸರಿ, ಮನೆಗೆ ಹೊತ್ಕೊಂಡು ಹಾಸಿಗೆಯಲ್ಲಿ ಮಲಗಿಸಿ ಡಾಕ್ಟರ್ ಕರೆದರೆ ಮುಂದಿನ ವ್ಯವಸ್ಥೆ ಮಾಡಿ ಪ್ಲೀಸ್ ನೋ ಅಂತ ಹೇಳಿ. ಹೌದು, ಹೋಗಿ ಆಯ್ತು. ಕಡೆಗೆ ನಾನು ಕೂಗ್ಲಿಕ್ಕೆ ಹತ್ತಿದ್ರು ಮನೆಯವ್ರೆಲ್ಲ ಕಡೆ ಮುಂದಿನ ವ್ಯವಸ್ಥೆ ಆಗ್ಲಿಕ್ಕೆ ಎಲ್ಲ ಬಂದು ಬಂದು ಹಿಂದೆ ಸಾಧಿಸ್ಬೇಕು ಸುಡ್ಲಿಕ್ಕೆ ಎದ್ದು ಕೂತ್ರಿ. ಇದು ನಡೆದದ್ದು ಇವರು ನನ್ನ ಫ್ರೆಂಡು, ಅರಸನವ್ರ ಫ್ರೆಂಡು, ಅವರೇ ಹೇಳಿದ ಕಥೆ. ಆಮೇಲೆ ಎದ್ದು ಕೂತ್ರು, ಎದ್ದು ಕೂತ ಮೇಲೆ ಏನಾಯ್ತು ಅಂತ ಹೇಳಿ ಅವರಿಗೂ, ಅವ್ರು ಬಿದ್ದ್ರ ಬಿದ್ದ ಕ್ಷಣದಲ್ಲಿ ಆ ಸೋಲು ಆ ದೇಹದಿಂದ ಹೊರಗೆ ಹೋಯ್ತಂತೆ. ಇವರು ಅದನ್ನ ಎತ್ಕೊಂಡು ಹೋಗ್ತಾರೆ, ಕೂತಾರೆ, ಎಲ್ಲ ನೋಡ್ತಾ ಇದ್ದಾರೆ ಬೇರೆಯಿಂದ. ನನ್ನ ಬಾಡಿಯನ್ನ ಇವ್ರು ಎತ್ಕೊಂಡು ಹೋಗೋದನ್ನ ನಾನು ನೋಡ್ತಾ ಇದ್ದೇನೆ, ಅವರೇ ಹೇಳಿದ ಕಥೆ. ಕ್ಲೀನು ಮೇಲಿಂದ ಕೂತು ನೋಡ್ತಾ ಇದ್ದೇನೆ. ಮನೆಗೆ ಹೋದ್ರು ನಾನು ಸಿಲಿಂಡರ್ ಕೂತು ನೋಡ್ತಾ ಇದ್ದೆ, ಇವರೆಲ್ಲ ಸತ್ತೋದ್ರು ಅಂತ ಹೇಳ್ತಾರೆ. ನಾನು ಹೇಳಿದೆ ಇವ್ರಿಗೆ ಕೇಳ್ತದೆ ಸೂಕ್ಷ್ಮ. ಅವರು ನಾನು ಸತ್ತಿಲ್ಲ ಇದ್ದೇನೆ ಅಂತ ಹೇಳಿದ್ರು, ಇವ್ರು ಯಾರು ಕೇಳೋಲ್ಲ. ಸರಿ, ಕಡೆಗೆ ಇವರು ಸುಡುವ ವ್ಯವಸ್ಥೆ ಧಾವಳಿ ಆಯ್ತಾರೆ, ಅವ್ರಿಗೆ ಈಗ ಸುಟ್ಟು ಬಿಡ್ತಾರೆ, ನಾನು ಸತ್ತಿಲ್ಲ ನಯನ್ ಮಾಡೋದು ಅಂತ. ಅಷ್ಟರಲ್ಲಿ ಅವ್ರು ಹೇಳ್ತಾರೆ ಸಮಥಿಂಗ್, ಅದು ಅವರಿಗೆ ಆಸೆ. ಐ ವಾಸ್ ಫೋರ್ಸ್ಡ್ ಟು ಎಂಟರ್ ಇನ್ ಟು ದಟ್ ಬಾಡಿ. ಯಾರು ಒಳಗೆ ಮುಖ್ಯಾಗಬೇಕು ಎದ್ದು ಬಿಟ್ಟು ಇದಿಷ್ಟು ಅವರು ನಾನು ಇವರು 10 ವರ್ಷ ಮೈಸೂರಿನಲ್ಲಿ ಇದ್ದರು ಆರೋಗ್ಯವಾಗಿದ್ದರು.
ತುಂಬ ಒಳ್ಳೆಯ ಮನುಷ್ಯ. ಮೊದಲಿಗೆ ಉಡುಪಿಯಲ್ಲಿ ಎಂ ಜಿ ಎಂ ಕಾಲೇಜ್ನ ಲೆಕ್ಚರ್ ಆಗಿದ್ದು, ಈಗ ಶೃಂಗೇರಿಯಲ್ಲಿ ಪ್ರಿನ್ಸಿಪಾಲ್ ಆಗಿದ್ದು. ವೆರಿ ನೈಸ್ ಮ್ಯಾನ್. ಅದಕ್ಕೆ ನಮ್ಮ ಇದರ ಕಲ್ಪನೆಯಲ್ಲಿ ತಗೊಂಡು ಹೋಗೋದು, ನಾನು ಶ್ರದ್ಧಾಂತ ಮಾಡೋದೇನು ಅಂದರೆ ನನ್ನ ಪಿತೃಗಳಿಗೆ ಅಲ್ಲ, ಅವರ ಅಲ್ಲ, ಅವರ ನನ್ನ ಪಿತೃಗಳಿಗೆ ಮಾಡೋದಲ್ಲ, ಅವರುಗಳಿಗೆ ಸಮಸ್ಯೆ ಆಗಿದೆಗಳು ಅಂತ ಹೇಳಿ ಪ್ರಾರಂಭ. ಆಗ ನೀವು ಪಿತೃಗಳಿಗೆ ಬಿಂಡ ಹಾಕುವಾಗ ಅವರೇ ಇಲ್ಲಿ ಹುಟ್ಟಿ ಊಟಕ್ಕೆ ತಟ್ಟೆ ಇಟ್ಟು ಕಾಯ್ತಾ ಇರ್ಬೋದು. ಹಿಂದೆ ಒಂದು ಒಳ್ಳೆ ಸೈನ್ಸ್ ಇದೆ, ಅದು ಮರ್ತು ಬಿಟ್ಟಿದ್ದೇವೆ ನಾವು. ಎಲ್ಲಿ ತನಕ ಅಂದ್ರೆ ಒಬ್ಬನು ಒಂದು ಪ್ರಶ್ನೆ ಹಾಕಿದ, ಎಲ್ಲಿ ದುರ್ಬಲ್ಗಾದಿದೆ ಹೋದಾಗ ರಾಯಚೂರಿನಲ್ಲಿ ಅವ್ರು ಬಂದು, ನಾನು ನಮ್ಮ ಅಪ್ಪನಿಗೆ ಪಿಂಡ ಹಾಕಿದೆ ಕಾಗೆ ಬರಲೇ ಇಲ್ಲ, ಅಪ್ಪ ಅಪ್ಪ ಕಾಗೆ ಬರಬೇಕು ಅವ್ರಿಗೆ, ಅಪ್ಪ ಬರಲೇ ಇಲ್ಲ ಇನ್ನೊಂದು ಪಿಂಡ ಹಾಕ್ಬೇಕಂತ ಕೇಳಿದ್ರು. ನನಗೆ ನೀನು ಹೊರಟೋಗು, ನಿನ್ನ ಪಿಂಡ ಹಾಕ್ತಾ ಇದ್ದಲ್ಲ ಹೋಗಿ ಚಿಂತೆ ಹೋಗಿ ಕಳಿಸಿದ್ರು. ಹಾಗೆ ನಮಗೆಲ್ಲ ಬರೀ ಸುಳ್ಳು ಸುಳ್ಳು ಕಥೆಯನ್ನು ಹೇಳ್ತಾರೆ ಪುರೋಹಿತರೇ. ಹೌದು, ಅದನ್ನೇ ನಂಬಿಸ್ತ. ಅದು ಏನಾಗ್ತಾ ಇದೆ, ಏನಾಗ್ತದೆ ಅಂದ್ರೆ ನಮಗೆ ಅರ್ಥವಾಗುವುದನ್ನೇ ಸತ್ಯ ಅಂತ ಹೇಳ್ತಾ ಇದ್ದಾರೆ, ನಮಗೆ ಅರ್ಥ ಆಗಿಸುವ ಸತ್ಯವನ್ನು ಹೇಳ್ತಾರೆ. ಅದು ಸತ್ಯವನ್ನು ನಮಗೆ ಅರ್ಥ ಆಗಿಸ್ಬೇಕು, ಅರ್ಥ ಆಗಿರೋದಿಲ್ಲ ನಿನ್ನ ಮೌಢ್ಯ ನಿಮಗೆ ಅರ್ಥ ಆಗಿದ್ದಲ್ಲ, ಅದಕ್ಕೆ ವಿಷಯ ಮುಗಿಬೇಕಾಗುತ್ತೆ. ಇವರೇನಂದ್ರೆ ನನಗೆ ನನ್ನ ಮನಸ್ಸಿಗೆ ಹೊಂದುವಂಥದ್ದು, ನನ್ನ ಜ್ಞಾನದ ಪರಿಧಿಯಲ್ಲಿ ತಿಳ್ಕೊಂಡೇ ಸತ್ಯ ಅಂತ ನನಗೆ ಹೇಳ್ತಾ ಇದ್ದಾರೆ. ನಮ್ಮ ಜ್ಞಾನ ವೃದ್ಧಿ ಬಂದು ಇದನ್ನೇ ಇಟ್ಕೊಂಡಿದ್ದೀವಿ. ನಾವು ಎಂದಿನಿಂದ ಇದ್ದ ಸೂಕ್ಷ್ಮತೆ ಇದೆ, ಅದು ಅಂದರೆ ಮೆಟಾಫಿಸಿಕಲ್ ವರ್ಲ್ಡ್ ನಲ್ಲಿ ನಿಮಗೆ ವ್ಯವಹಾರ ಮಾಡಿ ಸತ್ತಾದರೂ ಕೂಡ. ಈಗ ಈ ದೇಹ ಬಸ್ ನಡೆಯಿದ್ರೆ ಅದು ಸೂಕ್ಷ್ಮತೆ ಉಂಟಲ್ಲ, ಬಸ್ ನಡೆಯಿದ್ರೆ ಏನು ಆಗುದಿಲ್ಲ, ಏನಾಗುದಿಲ್ಲ ಅಷ್ಟು ಸತ್ಯ ಸತ್ಯ ಬರವಣಿಗೆಯಿಂದ ಸರಳ. ಏನು ಬಸ್ ಅಡ್ಡದ್ರೆ ಹಾಡಿದ್ರು ಏನಾಗುದಿಲ್ಲ, ಈ ದೇಹಕ್ಕೆ ಗುರುಳು ಬರುತ್ತೆ ಅದು ಬರೋಲ್ಲ, ಅದಕ್ಕೆ ಬರೋದಿಲ್ಲ. ಈ ಇವನು ಇವನ ರೋಬರ್ಟ್ ಡಿ ಮೂರು ಅಂತ ಅವನು ಸೈನ್ಸ್ ಬಂದಿದ್ದ ದೊಡ್ಡ ಸೈಂಟಿಸ್ಟ್. ಹೌದು, ಅವನು ಅವನು ಹೇಳ್ತಾನೆ, ಇದನ್ನು ಹೇಳ್ತಾನೆ ಈ ಎಕ್ಸ್ಪೀರಿಯನ್ಸಸ್ ಆಸ್ಪತ್ರೆಯಲ್ಲಿ ಸತ್ತು ಆಮೇಲೆ ಎದ್ದು ಕೊಂಡು ಎಕ್ಸ್ಪೀರಿಯನ್ಸಸ್ ಎಲ್ಲ ದಾಖಲೆ ಮಾಡ್ತಾರೆ. ಅದು ತುಂಬ ಹೇಳ್ತಾರೆ ಆ ಹೆಣ್ಮಗಳಿಗೆ ಕುರುಳು, ಆದರೆ ಅವಳು ಅವಳು ಕಣ್ಣು ಹೋಗಿದೆ ಅಥವಾ ಜೀವ ಹೋಯ್ತು ಅವಳು, ಕಡೆಗೆ ಅವಳು ಈ ಪಂಪ್ ಮಾಡಿ ಉಸಾರ್ ಮಾಡ್ತಾ ಇದ್ದಾರೆ. ಅವಳು ಎಚ್ಚರ ಅಂದ್ರೆ ಹೇಳ್ತಾರೆ, ನೀವು ಅದನ್ನ ಕೋಣೆ ಒಳಗೆ ಹೋದ್ರಿ, ಕೋಣೆ ಒಳಗಿಂದ ಈ ಮೆಷಿನ್ ತಂದ್ರಿ, ಪಂಪ್ ಮಾಡಿದ್ರಿ, ನಾನು ಎದ್ದು ಕೊಟ್ಟೆ ಅಲ್ಲ, ಯಾರು ನೋಡಿದ್ರಿ ಕಣ್ಣು ನನ್ನ ಕಣ್ಣಿತ್ತು ಇದೇ ಹಾಕಿಲ್ಲ. ಪುಸ್ತಕ ಬಂದಿದ್ದಾನೆ ಇದೇ ರೀತಿ ಅವ್ನು ಹೇಳ್ತಾರೆ, ನಮಗೆ ನೋ ಸೈಂಟಿಫಿಕ್ ಎಕ್ಸ್ಪ್ಲನೇಷನ್ ಫಾರ್ ದಿಸ್, ಇದನ್ನು ನೀವು ಭಾರತದ ಋಷಿಮುನಿಗಳ ಹತ್ರ ಕೇಳಬೇಕು ಉತ್ತರ ಅಂತಾನೆ. ನನಗೆ ಉತ್ತರ ಗೊತ್ತಿಲ್ಲ. ಅಂದ್ರೆ ನಮಗೆ ಬೋಧಿಸಿದಂತಹ ವಿಜ್ಞಾನದಲ್ಲಿ ಎಲ್ಲದಕ್ಕೂ ಉತ್ತರ ಇರುವ ಸಾಧ್ಯತೆ ಇಲ್ಲ. ನಾವು ಅದರ ಮೂಲಕವೇ ನೋಡಿ ಅದು ಯಾವುದಕ್ಕೆ ಉತ್ತರ ಕೊಡಬಹುದು ಅದನ್ನು ಸುಳ್ಳು ಅಂತ ಹೇಳೋದೇ ತಪ್ಪ. ಅದು ಇನ್ನೊಂದು ವಿಷಯ ಗೊತ್ತುಂಟ, ವಿಜ್ಞಾನ ಅನ್ನೋದು ಇಟ್ ಇಸ್ ನಾಟ್ ಎ ಕನ್ಫ್ಯೂಷನ್, ಇವತ್ತಿಗೂ ಪ್ರೋಗ್ರೆಸ್ ಆಗ್ತಾ ಉಂಟು, ಚೇಂಜ್ ಆಗ್ತಾ ಇದೆ. ಇಟ್ ಈಸ್ ಎ ಪ್ರೋಗ್ರೆಸ್ ಆಫ್ ಇನ್ವೆಸ್ಟಿಗೇಷನ್, ಇಟ್ ಇಸ್ ನಾಟ್ ಕನ್ಫ್ಯೂಷನ್. ನೀವು ಇವತ್ತು ನೀವು ಓದಿದ ವಿಜ್ಞಾನದಿಂದ ಇದನ್ನು ವಾದ ಮಾಡಿದ್ರೆ ನಾಳೆ ಬಿದ್ದು ಹೋಗ್ಬೋದು, ನೂರು ವರ್ಷದ ಹಿಂದೆ ವಿಮಾನದಲ್ಲಿ ಹೋಗ್ಲಿಕ್ಕೆ ಆಗುತ್ತೆ ಅನ್ನೋದೇ ಗೊತ್ತಿರಲಿಲ್ಲ, ರೆಕಾರ್ಡ್ ಮಾಡಿ ಮಾತಾಡೋದು ರಿಸರ್ಚ್ ಮಾಡ್ಲಿಕ್ಕೆ ಆಗುತ್ತೆ ಅನ್ನೋದೇ ಗೊತ್ತಿರಲಿಲ್ಲ, ಅದೆಲ್ಲಕ್ಕೂ ನಂಬಿಕೆ ಇತ್ತು. ಈಗ ನಂಬಿಕೆ ಆ ರೀತಿ ನೀವು ವೈಜ್ಞಾನಿಕ ಚಿಂತನೆ ಅನ್ನೋದೆ ದೊಡ್ಡ ಡೋಗಿ. ವೈಜ್ಞಾನಿಕ ಚಿಂತನೆ ಅನ್ನೋದು ಮೆಚ್ಚಿಸೋಕೆ ಬಂದಂತಹ ಪದಗಳಾಗಿದೆಯೇ ಹೊರತು ಅದು ಒಂದು ದೊಡ್ಡ ಭ್ರಮೆ. ಅದು ಇಟ್ ಈಸ್ ಅದರಿಂದ ವಿಜ್ಞಾನ ಇಸ್ ಬೇಸ್ಡ್ ಆನ್ ಹೈಪೋಥಿಸಿಸ್. ಹೌದು, ಯಾಕಂದ್ರೆ ನನಗೆ ನನ್ನ ಮಗನಿಗೆ ಗೊತ್ತಿರುವಷ್ಟು ವಿಜ್ಞಾನ ನನಗೆ ಗೊತ್ತಿಲ್ಲ, ಅದೇ ಅದೇ ಅವನ ಎಷ್ಟೋ ಸತ್ಯಗಳನ್ನು ನಾನು ಸುಳ್ಳು ಅಂತ ಕರೀತೀನಿ, ನಾನು ಸುಳ್ಳು ಅಂತ ಕರೀತೀನಿ. ಹೌದು, ಅಲ್ಲಿಗೆ ನನ್ನ ವಿಜ್ಞಾನದ ಮಿತಿ ಇರುತ್ತೆ. ವಿಜ್ಞಾನ ನಿರ್ಮಾಣ ಅನ್ನದ್ದು ಒಂದು ಕಲ್ಪನೆಯ ಬೇಸಿನ ಮೇಲೆ, ಅದು ಆಧಾರ ಇಲ್ಲ. ಅಂದ್ರೆ ವಿಜ್ಞಾನದ ನಿರ್ಮಾಣ ಕಲ್ಪನೆಯ ಬೇಸಿನ ಕಲ್ಪನೆ ಬೇಸಿನ. ಸೊ ದ ಎಂಟೈರ್ ಬಿಲ್ಡಿಂಗ್ ವಾಸ್ ಬಿಲ್ಟ್ ಅಂಡರ್ ದ ನಮ್ಮ ಹೈಪೋಥಿಸಿಸ್. ನಿಮ್ಮದು ಫೌಂಡೇಶನ್ ಆಫ್ ಹೈಪೋಥಿಸಿಸ್ ಫೌಂಡೇಶನ್ ತೋರಿಸ್ತಿದ್ದೀರ ಕ್ಯಾನ್ಸಲ್ ವಿಲ್ ಕಲಾಪ್ಸ್. ಅದೇ ನೀವು ಹೇಳಿದಾಗ ಹಿಂದೆ ಹೇಳಿದಾಗೆ ಜಗತ್ತು ಗುಂಡಗಿದೆ ಅಂತ ಹೇಳಿದಾಗಿದ್ದ ಹೈಪೋಥಿಸಿಸ್ ಮೇಲೆ ಬಂದಂತಹ ಲೆಕ್ಕಗಳು ಅದು ಅಂಡಾಕಾರದಲ್ಲಿದೆ ಅಂತ ಕೂಡಲೇ ಅದು ಬದಲಾಗಲೇಬೇಕು. ಹಾಗೆಯೇ ಆ ಹೈಪೋಥಿಸಿಸ್ ಬದಲಾದ ಕೂಡಲೇ ವಿಜ್ಞಾನ ಬದಲಾಗ್ತದೆ. ಅಂದ್ರೆ ಅವತ್ತಿನ ನಾವು ಅಂದುಕೋಬಹುದು ಇದು ಸತ್ಯ ಇದನ್ನಿಂತ ಮತ್ತೆ ಹೇಳ್ಕೊಂಡ್ಕೊಳ್ಳೋದ್ರಲ್ಲಿ ಅರ್ಥವೇ ಇಲ್ಲ ಅಂತ ಹೇಳ್ತಾ ಇದ್ದೇನೆ. ಯಾವತ್ತೂ ಅಷ್ಟೇ ಸತ್ಯದ ಕೊನೆಯ
ರೂಪದ ದರ್ಶನ ಯಾವತ್ತೂ ಆಗಿಲ್ಲ ಆಗಿಲ್ಲ. ಅದು ನಮ್ಮದು ಪಯಣ ಸತ್ಯದ ಕಡೆಗೆ. ಹೌದು, ಈ ಸತ್ಯ ದರ್ಶನ ಅಂದರೆ ಸತ್ಯ ದರ್ಶನ ಎಂದು ಆಗೋಲ್ಲ. ಸತ್ಯ ದರ್ಶನ ಆಗ್ಬೇಕು ಅನ್ನೋ ಬಯಕೆಯಿಂದ ನಾವು ಮಾಡುವ ಎಫರ್ಟ್ ಅಷ್ಟೇ ಸತ್ಯ. ಆ ದಿಕ್ಕನ್ನು ಹೋಗ್ತಾ ಇದ್ದೇವೆ ಅಂದ್ರೆ ಸಿನ್ಸಿಯರ್ ಆಗಿ ನಿಜವಾದ ಸತ್ಯ ಯಾವ್ದು ನಾವು ತಿಳಿಬೇಕು ಅನ್ನೋ ನಮ್ಮಲ್ಲಿ ಆ ಕಳಕಳಿ ಇದೆ ಅಲ್ವಾ, ಅದು ಮುಖ್ಯ. ಹಾಗಾಗಿ ಇನ್ನೊಂದು ಲೋಕ ಇದೆ ಅನ್ನೋ ಕಲ್ಪನೆಯೊಟ್ಟಿಗೆ ಸಂಬಂಧಪಟ್ಟಂತಹ ಕಲ್ಪನೆ ಪಾಪ ಪುಣ್ಯ. ಹೌದು, ಪಾಪ ಪುಣ್ಯ, ಪಾಪ ಪುಣ್ಯಗಳದ್ದು ಒಂದು ವಿಷಯ ಸ್ವಲ್ಪ ಹೇಳಬೇಕು. ಏನು ಅಂದ್ರೆ ಇವಾಗ ಏನಾಗಿದೆ ಅಂದ್ರೆ ಈ ಪುರಾಣಿಕರು ಆಮೇಲೆ ವೇದಾಂತಿಗಳು ಪಾಪ ಪುಣ್ಯದ ಒಂದು ಹೆದರಿಕೆ ಇದ್ರೆ ಜನರನ್ನ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಹೌದು, ಏನು ಮಾಡಿದ್ರು ಓ ನೀವು ಅದನ್ನು ಮಾಡಿದ್ರೆ ನರಕಾಧ್ಯಕ್ಕೆ ಆಗತ್ತೆ ಅಂತ ಹೆದರಿಸ್ಬಿಡ್ತಾರೆ. ಇವರು ಪಾಪ ನಾವೇ ಯಾರು ನರಕಕ್ಕೆ ಹೋಗಬೇಕು. ನಿಮ್ಮ ಮಂಗಳೂರಿನಲ್ಲಿ ನಾನು ವಿಷ್ಣು ಸಹಸ್ರನಾಮದ ಬಗ್ಗೆ ಒಂದು ಟಾಕ್ ಕೊಟ್ಟೆ. ಟಾಕ್ ಕೊಟ್ಟಾಗ ನಾನು ಹೇಳಿದೆ ಹೆಣ್ಮಕ್ಳು ಹೇಳಿಯಪ್ಪ, ಹೆಣ್ಮಕ್ಳು ಹೇಳಬಾರ್ದು ಅಂತ ಹೇಳ್ತಾರೆ, ನೀವೇನು ಹೆದರ್ಬೇಡಿ ಹೇಳಿ ಧೈರ್ಯವಾಗಿ ಹೇಳಿ, ದೇವರ ಹೆಸರು ಹೆಣ್ಮಕ್ಳು ಹೇಳಬಾರ್ದು ದೇವರ ಅಂತ ಹೇಳಿ ಅಂದೆ. ಮತ್ತೊಂದು ಸರ್ತಿ ನಾನು ಮಂಗಳೂರು ಹೋಗುವಾಗ ನಾನು ಅಂಗಡಿಯವರು ಪುಸ್ತಕ ಅಂಗಡಿಯವರು ಸ್ವಾಮಿ ತುಂಬ ಉಪಕಾರ ದೇವರು ವಿಷ್ಣು ಸಹಸ್ರ ಪುಸ್ತಕ ದೂಡಿದ್ರು ಕೊಟ್ಟಿತ್ತು ಎಲ್ಲ ಹೆಸರು ತಗೊಂಡು ಖಾಲಿ ಆಯಿತು ನಮ್ಗೆ ಒಳ್ಳೆ ವ್ಯಾಪಾರ ಆಯಿತು ಅಂತ. ಆಯಿತು, ನಂಬರ್ ಟು ಒಬ್ಬರು ಮುದುಗಿರಪ್ಪ ಈಗ ಪೆಚ್ಚುವಾರ ಹಾಕೊಂಡು ನಿಂತಿದ್ದಾರೆ ನನ್ನ ಒಪ್ಪಿನ ಏನ ಏನಮ್ಮ ಏನು ಅಲ್ಲ ನೀವು ವಿಷ್ಣು ಸಹಸ್ರ ಅಂತ ಹೇಳಿ ಅಂತ ಹೇಳಿದ್ರಿ ಆದರೆ ನಾವು ಹೇಳಿದ್ರು ನಮ್ಮ ಪಕ್ಕದ ಮನೆ ಆಚಾರ ಬಂದು ನೀನು ವಿಶ್ವಾಸ ನರಕ ದೇವರಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ನನಗೆ ಹೆದರಿಕೆ ಆಗಿದೆ ಹೇಳಿಕೆ. ನಾನು ಹೇಳಿದೆ ಒಂದು ಕೆಲಸ ಮಾಡು, ನಿನಗೆ ವಿಶ್ವಾಸ ಹೇಳಿ ಕೇಳಿದ್ಯಾರು ನಾನಲ್ಲ, ನೀವು ಮೊದಲು ಪ್ರಾರ್ಥನೆ ಮಾಡು ದೇವರೇ ವಿಷ್ಣು ಸಹಸ್ರನಾಮ ಹೇಳಿದ್ರೆ ಏನೇನು ಪಾಪ ಬರುತ್ತೆ ಬರಲಿ ಪುಣ್ಯಮಾನಂದ ದೇವರು ಪ್ರಾರ್ಥನೆ ಮಾಡು ಹೇಳುತ್ತೆ. ದಯವೇ ನಾವು ಜನರಿಗೆ ಧೈರ್ಯ ಹುಟ್ಟಿಸಿದ ಬುಕ್ ಈ ಪುರಾಣದವರೆಲ್ಲ ಬರೀ ಹೆಂಗು ನರಕ ದೇವರಕ್ಕೆ ಆಗುತ್ತೆ ಹಾಗೆ ಮಾಡಿದಾಗುತ್ತೆ ಹೀಗೆ ಅಂದ್ರೆ ನನ್ನದ ದೇವರು ಹೀಗೆಲ್ಲ ಹೇಳ್ತಾರೆ. ಪ್ರಾಯ ಅವರಿಗೆ ನರಕ ತುಂಬ ಪರಿಚಯ ಇರಬೇಕು, ನನಗೆ ಪರಿಚಯ ಇರಲಪ್ಪ ನರಕದ್ದು ಅಂದೆ ನಾನು. ಅವರು ಹುಬ್ಳೇರೋ ಹುಡುಗ ಬಂದು ಕೇಳಿದ ಅಂಧನ್ ತಮಸ್ಸು ಅಂದ್ರೆ ಏನು ಸರ್ ನಿಮ್ಮ ಅಭಿಪ್ರಾಯ ಅಂತ. ನಾನು ಹೋಗಿಲ್ಲಪ್ಪ ಯಾರು ಹೋದ ನಾನು ಹೋಗಿಲ್ಲ ಹೋಗುವ ಆಲೋಚನೆ ಇಲ್ಲ ಸರಿ ನನ್ನ ಹತ್ರ ಕೇಳ್ಬಿಡ ಅಂತ. ಹಾಗೆ ಇದು ಇದರಲ್ಲಿ ಸತ್ಯಾಂಶ ಇಲ್ಲ ಅಂತ, ಯಾಕಂದ್ರೆ ಸಟ್ಲ್ ವರ್ಲ್ಡ್ನಲ್ಲಿ ನಾವು ಕೆಲವು ಸುಖ ದುಃಖಗಳು ಅನುಭವಿಸ್ಬೇಕಾದ್ರೆ ಹೌದು ಅದೇನ ಸ್ವರ್ಗ ನರಕ ಸಟ್ಲ್ ವರ್ಲ್ಡ್ ಅಂತ ಇದ್ರೆ ನಾವು ಒಪ್ಪಲೇಬೇಕಾದ್ರೆ ಅಲ್ಲಿ ದೇಹವನ್ನು ಮೀನಿಯೂ ಕೂಡ ಸುಖ ದುಃಖದ ಪ್ರಶ್ನೆ ಇದೆ ಇದೆ ಅಂತ. ಆದರೆ ಅದನ್ನ ನಾವು ಅತಿರಂಜಿತ ಮಾಡಿ ಹೇಳ್ತಾ ಇದ್ದೇವೆ ಅಂದ್ರೆ ವಸ್ತುತಃ ಏನು ಅಂದ್ರೆ ನೀವು ಯಾವುದು ಧರ್ಮ ಯಾವುದು ಅಧರ್ಮ, ಧರ್ಮದಿಂದ ಪುಣ್ಯ ಅಧರ್ಮದಿಂದ ಪಾಪ ಅಲ್ವಾ. ಸತ್ಯದ ಕಡೆಗೆ ನಿಮ್ಮ ನಡೆ ಧರ್ಮ, ಸತ್ಯದ ಕಡೆಗೆ ನಿಮ್ಮ ಸತ್ಯಕ್ಕೆ ಬೆನ್ನಾಗಿ ನಡೆಯುವುದ ಧರ್ಮ. ಅದೇ ಅದರಿಂದ ಡಿಟೇಲ್ಸ್ ಎಲ್ಲ ಉಂಟಲ್ಲ. ಹೌದು, ಮಂಗಳಾರತಿ ಆರತಿ ಮೂರ್ಬತ್ತಿ ಹಾಕ್ಬೇಕು ನಾಲ್ಕು ಬತ್ತಿ ಹಾಕಬೇಕು ಪುಣ್ಯ ಇದೆಲ್ಲ ಉಚ್ಚಾರ. ಯಾವ ಧರ್ಮಶಾಸ್ತ್ರವು ನಾವು ಜನರಿಗೆ ಮಾಡಿರ್ತಕ್ಕಂಥ ಉದ್ಬೋಧನೆಗಳು ಅಷ್ಟೇ. ನೀವು ನಿಮ್ಮ ಜೀವನ ಧಾರ್ಮಿಕ ಜೀವನ ಅಂದ್ರೆ ನೀವು ಸತ್ಯದ ಕಡೆಗೆ ಸಿನ್ಸಿಯರ್ ಆಗಿ ಸಾಗ್ತಾ ಇದ್ದೀರೋ ನೀವು ಅದಕ್ಕೆ ಸತ್ಯದ ಕಡೆಗೆ ನಡೆದು ಧರ್ಮ ಆಗುತ್ತೆ ಅಲ್ಲದ್ದು ಅಧರ್ಮ ಅಷ್ಟೇ. ಹಿಂದಿನವರು ಧರ್ಮಕ್ಕೆ ಸಂಬಂಧಪಟ್ಟದ್ದು ಪುಣ್ಯ ಅಂದ್ರೆ ಧರ್ಮದ ದಾರಿಯಲ್ಲಿ ನಡೆದರೆ ನಾನು ಪುಣ್ಯ ಗಳಿಸೋದು ಪುಣ್ಯ ಆಗುತ್ತೆ, ಅಧರ್ಮದ ದಾರಿ ಹೋದ್ರೆ ಪಾಪ ಆಗುತ್ತೆ. ಈಗ ವಿದೇಶಕ್ಕೆ ಹೋಗೋದು ಧರ್ಮವೋ ಅಧರ್ಮ ಅಂತ ಒಂದು ಗಲಾಟೆ ನಡೆಸಿ. ಹೌದು ಹೌದು, ವಿದೇಶಕ್ಕೆ ಹೋದವನು ಅನ್ನೋದ್ರ ಸಮುದ್ರ ದಾಟಿ ಹೋಗೋದು. ನನ್ನ ಹತ್ರ ಯಾರು ಹೇಳಿದ್ರು ಬಹಳ ಹಿಂದೆ ಮೊನ್ನೆ ಇನ್ಸಿಡೆಂಟ್ ನಡೆಯುವ ಮುಂಚೆ ವಿದೇಶಕ್ಕೆ ಹೋಗೋದು ಧರ್ಮವೋ ಧರ್ಮವೋ ಅಂತ. ನಾನು ಹೇಳೋದು ಧರ್ಮವೋ ಅಲ್ಲ ಧರ್ಮವೋ ಅಲ್ಲ, ದ ಕಾನ್ಸೆಪ್ಟ್ ಬಿಹೈಂಡ್ ಇಟ್ ಇಸ್ ಸೀಕ್ರೆಟ್. ನೀವು ಹೋಗುವುದರ ಉದ್ದೇಶ ಏನು? ಹೌದು, ಅದು ಧರ್ಮವೋ ಅಲ್ಲ. ನೀವು ಅಲ್ಲಿ ನೈಟ್ ಕ್ಲಬ್ನಲ್ಲಿ ಮಜಾ ಮಾಡಲಿಕ್ಕೆ ಹೋದ್ರೆ ಧರ್ಮ, ಬಟ್ ಭಾರತೀಯ ಧರ್ಮವನ್ನು ಅಲ್ಲಿರ್ತಕ್ಕ ಭಾರತೀಯ ಪರಿಚಯ ವಿವೇಕಾನಂದರು ಹೋದ್ರೆ ಅದರಿಂದ ಧರ್ಮ ಧರ್ಮವನ್ನು ಪ್ರಶ್ನೆ ಇದೆ. ವಿದೇಶಕ್ಕೆ ಹೋಗುದು ಟು ಗೋ ಅಬ್ರಾಡ್ ಇಸ್ ಟು ಗೋ ಅಬ್ರಾಡ್ ದಟ್ಸ್ ಆಲ್. ಗೋಯಿಂಗ್ ಅಬ್ರಾಡ್ ಅನ್ನೋದನ್ನೇ ಅದನ್ನೇ ನೀವು ಧರ್ಮ ಅಧರ್ಮ ಧರ್ಮ ಅಂದ್ರೆ ನೀವು ಯಾವುದೇ ಒಂದು ಕ್ರಿಯೆಯಲ್ಲಿ ಯಾವ ಕಾರಣಕ್ಕೆ ತೊಡಗುತ್ತೀರ ಅನ್ನೋದ್ರ ಮೇಲೆ ಧರ್ಮ ಅಧರ್ಮ ಇರ್ತದೆ. ಆ ಕ್ರಿಯೆಗೆ ಪ್ರತಿ ಅನುಭವದಿಲ್ಲ, ಆ ಕ್ರಿಯೆಯಿಂದ ಧರ್ಮ ಅಧರ್ಮ ಆಗೋ ಪ್ರಶ್ನೆ ಇಲ್ಲ. ಯಾವ ಕಾರಣದಿಂದ ಮಾಡ್ತಾರೆ ಈಗ ನಾವು ಇದು ಹೇಳ್ತೀವಿ ನೋಡಿ ಪಶ್ಚಿಮ ಘಟ್ಟ ಅಂತ. ಪಶ್ಚಿಮ ಘಟ್ಟ ಏನಿದೆ ಅದು ಇದ್ದೇ ಪೂರ್ವದಲ್ಲಿ ನಾವು ಅದರ ಪೂರ್ವದಲ್ಲಿ ನಾವು ಕೂತ ಜಾಗದಿಂದ ಅದು ಪಶ್ಚಿಮ ಘಟ್ಟ ಅದು ಪಶ್ಚಿಮ ಘಟ್ಟವಲ್ಲ ಪೂರ್ವ ಘಟ್ಟವಲ್ಲ ಬರೀ ಘಟ್ಟ. ಹೌದು,
ಅಲ್ಲಿ ಪಾಪಾಪಣ್ಯಗಳ ಕಲ್ಪನೆ ಬಂದದ್ದು ಕೂಡ ಇದನ್ನು ಮೀರಿದ ಇನ್ನೊಂದು ಲೋಕ ಇದೆ, ಈ ದೇಹವನ್ನು ಬಿಟ್ಟು ಇನ್ನೊಂದು ಸೂಕ್ಷ್ಮವಾದ ದೇಹ ಇದೆ, ಆ ಲೋಕದಲ್ಲಿ ಆ ಸೂಕ್ಷ್ಮ ದೇಹ ಅನುಭವ ಸುಖ ದುಃಖಗಳಿಗೆ ಸಂಬಂಧಪಟ್ಟದ್ದು ಈ ಪಾಪಾಪಣ್ಯ ಅಷ್ಟೇ. ಹಾಗೆ ಇನ್ನೇನಾಗುತ್ತೆ, ನಾನು ಯಾವುದೋ ಶ್ರದ್ಧಾ ಅಥವಾ ಶ್ರದ್ಧೆಯಿಂದ ಮಾಡೋದ್ರಿಂದ ನಾನು ಈ ದೇವತೆಗಳನ್ನು ಪ್ರಾರ್ಥಿಸ್ಕೋತೇನೆ ಅಂದ್ರೆ ನನ್ನ ಪಿತೃಗಳಿಗೆ ಅಲ್ಲಿ ಸಮಸ್ಯೆ ಆಗದ ಹಾಗೆ ನೋಡಿಕೊ, ಸಮಸ್ಯೆ ಇದ್ರೆ ಪರಿಹರಿಸಿ. ಅವರು ಅವರು ಪುಣ್ಯದಿಂದ ಅವ್ರು ಹೋಗಿರ್ಬೋದು, ಇದಕ್ಕೆ ಸಂಬಂಧವಿಲ್ಲ. ಬಟ್ ನಮ್ಮ ಕರ್ತವ್ಯ ನಮ್ಮ ಕರ್ತವ್ಯ ನಾವು ಮಾಡ್ತೇವೆ ಒಂದು ಆ ದಿನ ಅವರ ನೆನಪು ನೆನಪು ಆ ಫೋಟೋ ನೋಡಿದ್ರೆ ನೆನಪಾಗುತ್ತೆ. ಹಾಗೆ ಈ ಕರ್ಮ ಮಾಡಿದಾಗ ಹಾಗೆ ನೆನಪಾಗುತ್ತೆ. ಎಲ್ಲ ಒಂದು ಕಡೆ ಅದು ಕೃತಜ್ಞತೆ ನನ್ನಲ್ಲಿರುವ ಪ್ರಜ್ಞೆ, ನನಗೆ ಅವರಿಂದ ಬಂದ ಪ್ರಜ್ಞೆ, ಸ್ವಂತಕ್ಕೆ ಬಂದದ್ದಲ್ಲ ಅಂತ ಅದು. ಅದಕ್ಕೆ ಆ ಕೃತಜ್ಞತೆಯನ್ನು ಕೂಡ ಕರೀಬಹುದು. ಅಲ್ಲಿಗೆ ಈ ಪಾಪಾಪಣ್ಯದ ಕಲ್ಪನೆ ಅಥವಾ ಹಾಗೆಯೇ ಸ್ವರ್ಗ ನರಕದ ಕಲ್ಪನೆ ಬಂದದ್ದು ಕೂಡ ಈ ಕಾರಣದಿಂದ, ಅಂದ್ರೆ ಇನ್ನೊಂದು ಜೀವಿ ಇದೆ, ಈ ದೇಹವನ್ನು ಬಿಟ್ಟು ಒಂದು ಜೀವಿ ಇದೆ, ಅದು ಸುಖ ದುಃಖ ಅನುಭವಿಸುತ್ತೆ, ಅದಕ್ಕೆ ಶಿಕ್ಷೆ ಅಥವಾ ಇನ್ನೊಂದಿದೆ, ಆ ಕಾರಣದಿಂದ ಬಂದದ್ದು. ಅಲ್ಲಿಗೆ ಇದೇ ಕಾನ್ಸೆಪ್ಟ್ಗೆ ಸಂಬಂಧಪಟ್ಟ ಹಾಗೆ ಈ ಗರುಡ ಪುರಾಣ ಅಂತ ಒಂದು ಓದ್ತಾರೆ ನಮ್ಮಲ್ಲಿ, ಅದು ಈ ಪುರಾಣಗಳ ಹಾಗೆ ಕೊಡ್ತದ ಅಥವಾ ಉತ್ತರ ಭಾರತದ ಪ್ರಿಂಟ್ ಆದ ಕಾಪಿ ನನ್ನದು ಇದೆ. ಅದನ್ನ ಈ ವಿಷಯವೇ ಈ ವಿಷಯವೇ ಇಲ್ಲ, ಈ ಸೂಕ್ಷ್ಮ ಜೀವಿಯ ವಿಷಯವೇ ಬರುತ್ತೆ. ಸೂಕ್ಷ್ಮ ವಿಷಯ ಇದೆ, ಅದೇ ಅಂತ ಮಾಡಿ ಹೀಗೆ ಪಾಪ ಅಂತ ನಾಟಕ ಅದರ ವರ್ಣನೆಯನ್ನು ಇಲ್ಲ, ಅಷ್ಟೊಂದು ಭೀಕರವಾದ ವರ್ಣನೆ ಇಲ್ಲ. ಮತ್ತೆ ಈ ಕಲ್ಪನೆ ಇದೆಯಲ್ಲ, ಈ ಕಲ್ಪನೆ ನೀವು ಹೇಳಿದಾಗ 5,000 ವರ್ಷದ ಹಿಂದಕ್ಕೆ ಭಾಗವತ ಅಂತ ಹೇಳ್ತೀವಿ, ಆ ಕಾಲದಿಂದ ಈ ಕಲ್ಪನೆ ಭಾಗವತದಲ್ಲಿ ಪಾಪಪುಣ್ಯಗಳ ಕಲ್ಪನೆ ಇದೆ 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 ಅಂದ್ರೆ ಧರ್ಮಧರ್ಮದ ಕಲ್ಪನೆ ಅಲ್ಲಿ ಬರ್ತದೆ. ಧರ್ಮ ಧರ್ಮದ ವಿಷಯ ಅದು ಇದೇ ಇದೆ. ಧರ್ಮ ಪ್ರವಚಿತ ಕೈದ ಉತ್ತರ ಪರಮ ನಿಷ್ಠ ಅಂದ್ರೆ ಢೋಕಿ ಇರದ ಧರ್ಮ ಉದ್ದೇಶ ನಮ್ಗೆ ಧರ್ಮ ಅಂದ್ರೆ ನಾವು ಧರ್ಮದ ನಾಟಕ ಮಾಡ್ತೇವಲ್ವಾ. ಹೌದು, ಈಗೆಲ್ಲ ಬಡಿಯುವಂತರು ಹೌದು, ಧರ್ಮದ ನಾಟಕ ಒಳಗಿಂದ ಏನ್ ಮಾಡಿದ್ರು ಮಾತ್ರ ಹೊರಗಿಂದ ಒಳ್ಳೆಯ ಧರ್ಮ. ಹಿಪೋಕ್ರಸಿ ಒಂದು ಅಭ್ಯಾಸ ಆಗಿರುತ್ತೆ. ಹಿಪೋಕ್ರಸಿ ಧರ್ಮ ಅಲ್ಲ, ಧರ್ಮ ಪ್ರೋಚಿತ ಕೈತವ ಅಲ್ಲಿಗೆ ಮನಸ್ಸಿನಲ್ಲಿ ಗೊತ್ತಿರಬೇಕು ಅಂತ ಹೇಳಿ ಪ್ರಪಂಚ ತೋರಿಸುವುದು ಧರ್ಮ ಅಲ್ಲ. ಅದು ಭಾಗವತದಲ್ಲಿ ಶುರು ಮಾಡದೆ ಅದು ನಾವು ಧರ್ಮದ ನಾಟಕ ಮಾಡಬೇಡಿ, ಧರ್ಮ ನಿಜವ ಧರ್ಮ, ಧರ್ಮ ಧ್ವಜ ಆಗೋದು ಬೇಡ, ಧರ್ಮ ಹಂಗೇ ಆಗಬೇಕು. ಅಲ್ಲಿಗೆ ನಮ್ಮಲ್ಲಿ ಕೂರಿಸ್ಕೊಂಡು ದಾನಗಳನ್ನ ಮಾಡಿಸ್ತಾರೆ, ನೀನು ಅಂದ್ರೆ ನಂತರದ ಬದುಕಿಗೆ ಸುಖ ಆಗುವುದು ಎಂದು ಪ್ರಶ್ನೆ. ವಿಷಯ ಏನಂದ್ರೆ ಫಿಲಾಸಫಿ ಏನ್ ಹೇಳುತ್ತೆ ಅಂದ್ರೆ ಈ ಸೂಕ್ಷ್ಮ ಶರೀರದಲ್ಲಿ ಅದು ಮುಂದೆ ಇರುತ್ತಲ್ಲ, ಈ ಜನ್ಮದಲ್ಲಿ ನೀವು ತುಂಬಾ ಜನರಿಗೆ ಅನ್ನದಾನ ಮಾಡಿದರೆ ಮುಂದಿನ ಜನ್ಮದಲ್ಲಿ ನೀವು ಶ್ರೀಮಂತರ ಮನೆಯಲ್ಲಿ ಹುಡ್ತೀರ, ಅದು ಫಲ ಅದು ಹೇಳ್ತಾ ಅದು ನೀವು ಮಾಡಿದ್ ವೇಸ್ಟ್ ಆಗುದಿಲ್ಲ. ಅದು ಕರ್ಮಚಾರಿ ಏನಂದ್ರೆ ಯಾವ್ದು ವೇಸ್ಟ್ ಆಗುದಿಲ್ಲ. ಈ ಜನ್ಮದಲ್ಲಿ ನೀವು ತುಂಬಾ ದಾನ ಮಾಡಿದ್ರೆ ಮುಂದಿನ ಜನ್ಮದಲ್ಲಿ ಅದು ನೀವು ತಂದು ಕೊಡ್ತಾರೆ, ದಾನ ಮಾಡ್ತಾರೆ ಅನಾಯಾಸ. ಈ ಜನ್ಮದಲ್ಲಿ 10 ಪೈಸೆ ಒಬ್ಬರಿಗೆ ತಿರುಗು ದಾನ ಮಾಡದೆ ಇದ್ರೆ ಮುಂದಿನ ಜನ್ಮದಲ್ಲಿ ಭಿಕ್ಷೆ ಹುಟ್ಟೋದ ಅದರ ಅಂತ ರಿಯಾಕ್ಷನ್. ಇದು ಕರ್ಮ ಸಿದ್ಧಾಂತ, ಕರ್ಮ ಸಿದ್ಧಾಂತ, ಕರ್ಮದ ಅನ್ನೋದು ಯಾವಾಗಲೂ ಕಲಿಸಿಯೇ ಸಿದ್ಧಾಂತ. ಕರ್ಮ ಸಿದ್ಧಾಂತದ ಮೂಲ ಎಲ್ಲಿ ಸಿಗ್ತದೆ? ಕರ್ಮ ಸಿದ್ಧಾಂತದ ಮೂಲವೇ ಭಾರತೀಯ ಸಿದ್ಧಾಂತ. ಎಷ್ಟಿನಲ್ಲಿ ಆದ್ರೆ ಬೇರೆ ಎಲ್ಲಿಯೂ ಇಲ್ಲ. ಜೀನಾ ಸರ್ಮಿನೇರ ಅನ್ನುವ ಒಬ್ಬಳು ಲೇಖಕಿ, ಅಮೆರಿಕನ್ ಲೇಖಕಿ ಹೇಳ್ತಾರೆ, ಕರ್ಮ ಸಿದ್ಧಾಂತ ಇಸ್ ಮೋಸ್ಟ್ ಸೈಂಟಿಫಿಕ್, ಕರ್ಮ ಥಿಯರಿ ಇಸ್ ಮೋಸ್ಟ್ ಸೈಂಟಿಫಿಕ್. ಅದನ್ನು ಒಪ್ಪದೇ ಇದ್ದರೆ ಈಗೆಲ್ಲ ವೆಸ್ಟರ್ನ್ ಫಿಲಾಸಫಿಗಳು ಬಿದ್ದು ಹೋಗ್ತಾರೆ ಅಂತ ಹೇಳ್ತಾರೆ. ಅಲ್ಲಿಗೆ ಕರ್ಮ ಸಿದ್ಧಾಂತ ಇರೋದು ಎಲ್ಲೋ ಒಂದು ಕಾರಣದಲ್ಲಿ ಹೇಗೆ ಅಂತಂದ್ರೆ ಬದುಕಿನಲ್ಲಿ ಮಾನವಾಗಿ ಬದುಕೋದಕ್ಕೆ ಒಂದು ದಿಕ್ಸೂಚಿ ಅಥವಾ ಶಿಸ್ತು ಆಗಬಹುದು. ಅದು ಶಿಸ್ತು ಆಗುವುದು ಅಷ್ಟೇ ಅಲ್ಲ, ಯಾಕೆಂದ್ರೆ ಕರ್ಮ ಅನ್ನೋದು ಹಿಂದಿನವರ ಪ್ರಕಾರ ಅದು ನಿರಂತರತೆ. ನಿರಂತರ ಕರ್ಮ ಅನ್ನೋದು ನಿರಂತರವಾಗಿ ಒಂದರ ನಂತರ ಒಂದು ನೀವು ಈ ಜನ್ಮ ಮಾಡಿದ್ದು ಮುಂದೆ ಜನ್ಮ, ಅದ್ರ ಮುಂದೆ ಜನ್ಮ, ಒಂದು ಜನ್ಮ. ಅದು ಕ್ಯೂ ಒಂದು ಏನ್ ಹೇಳ್ತಾರೆ ಅಂದ್ರೆ ಒಂದು ಶರೀರದಲ್ಲಿ ಇನ್ನು ಮುಂದೆ 10 ಸರ್ತಿ ಹುಟ್ಟಲಿಕ್ಕೆ ಕರ್ಮ ಸಂಚಯನ ಆಗುತ್ತೆ ಇನ್ನೊಂದು ಲೆಕ್ಕ ನನ್ಗೆ ಗೊತ್ತಿಲ್ಲ. ಹಾಗಾದ್ರೆ ನೀವು 10 ಜನ್ಮ ತನಕ ಒಂದೊಂದು ರಿಯಾಕ್ಷನ್ ಅಂತ ಇರ್ತದೆ, ಆ 10 ಜನ್ಮ ಮತ್ತಷ್ಟು ಹಾಳಾಗ್ತಾ ಇರ್ತದೆ. ಮುಕ್ತಾಯವೇ ಇಲ್ಲ ಗುರುಗಳೇ. ಮತ್ತೆ ಸಮಯದ ಸಮಸ್ಯೆ ಖಂಡಿತ ಈ ಕಂತನ್ನು ಇಷ್ಟು ಮುಗಿಸೋಣ. ಇದೇ ವಿಷಯವನ್ನು ಮುಂದಿನ ಕಂತು ಆಯ್ತು. ಆತ್ಮೀಯ ಪ್ರೇಕ್ಷಕರೇ, ಗುರುಗಳ ಹತ್ರ ಇಷ್ಟೊತ್ತಿನ ಚರ್ಚೆಯಲ್ಲಿ ಸಾಕಷ್ಟು ವಿಷಯವನ್ನು ತಿಳ್ಕೊಂಡ್ವಿ. ಮುಂದಿನ ಕಂತಿನಲ್ಲಿ ಸಂಧಿಸೋಣ. ನಮಸ್ಕಾರ.